ಕೆಂಪನ ಗಲ್ಲದ ಪೋರಿ ಒಳ್ಳೆ ನೋಡಬೇಡ ನನ್ನ ಮಾರಿ ಮೈ ಮರೆತು ಕುಂತಾಗ ನೀ ನಗಬೇಡ ನನ್ನ ನೋಡಿ ಕೆಂಪನ ಗಲ್ಲದ ಪೋರಿ ಒಳ್ಳೆ ನೋಡಬೇಡ ನನ್ನ ಮಾರಿ ಮೈ ಮರೆತು ಕುಂತಾಗ ನೀ ನಗಬೇಡ ನನ್ನ ನೋಡಿ ನೀನದೇ ಬಾರಿ ಒಯ್ ಮಾಡಿ ನಿನ್ನ ಪ್ರೀತಿ ಮಾಡಿ ಹಾಗೆ ಉಚಿತಲೆ ನಿನ್ನ ಸಲುವಾಗ ತೆಲ್ಲ ಕೇಟ ಕುಡಿಯಕತ್ತೇನೆ ನನ್ನ ಪ್ಯಾಕೆಟ ತಿಳಿದೈತಿ ನಿನ್ನ ಬಣ್ಣ ತಿಳಿದೈತಿ ಮರಿ ಬಣ್ಣ ಒಡೆದಾಡ ನನಗೆ ಕಣ್ಣ ಕೆಂಪನ ಗಲ್ಲದ ಪೋರಿ ಒಳ್ಳೆ ನೋಡಬೇಡ ನನ್ನ ಮಾರಿ ಮೈ ಮರೆತು ಕುಂತಾಗ ನೀ ನಗಬೇಡ ನನ್ನ ನೋಡಿ ಸೆಲೆಸ್ ದೇವ ತಾರೊಂದಿಗೆ ಬಂದವರು ಧಾರೊಂದಿಗೆ ದೇವ ಎಕ್ಕ ಬಂದು ಮಾತನಾಡೋ ಸ್ವಾಮಿ ಮಾವ ನಮ್ಮ ಮನೆ ದೇವರಾದ ಮಂಗಳಮ್ಮಗ ನಮೋ ನಮೋ ನಮ್ಮ ಮನೆ ದೇವರಾದ ಬಲಕುಂಜಪ್ಪ ತಾತಗ ನಮೋ ನಮೋ ನಮ್ಮ ಊರಿನ ಗ್ರಾಮ ದೇವತಿ ದ್ಯಾವಮ್ಮನವರಿಗೆ ನಮೋ ನಮೋ ನಮ್ಮೂರಿನ ಇರುಬದ್ದ ದೇವರಿಗೆ ನಮೋ ನಮೋ ನಮ್ಮೂರಿನ ಗಡ್ಡೆ ಕಾದ್ರ ಭಾಷೆಗೂ ನಮೋ ನಮೋ ಬೈರೇ ಎಲೈ ಮಲ್ಲವ ಜಂಬವೈರಿಗಳ ಸಂಭ್ರಮಕ್ಕೆ ಇಂಬುಗಳದ ತುಂಬರ್ಧನ ತಂಬಲೆಯ ಬಿಂಬಾಯ ಮಾನವನ ನೋಡಿ ನಲಿವ ಸೌಖ್ಯ ಸೌಜನ್ಯ ವಿಜಯದಂಗರ್ಷ ವಿಲಾಸದಿಂದೊಪ್ಪುವ ಈ ಭದ್ರ ಸನ್ನಡೆಗೆ ಬಂದ ಉದ್ವದ್ವೀರನ ದಾರಂದು ಕೇಳುವ ನೀನು ದಾರವಟ ಓ ದೇವ ನಾವು ದಾರಂದರೆ ಹೆಣ್ಣಿಲ್ಲದೆ ಬಾಳಿಲ್ಲ ಹಣ್ಣಿಲ್ಲದೆ ತೋಟ ಇಲ್ಲ ಉಪ್ಪಿಲ್ಲದೆ ಊಟ ಇಲ್ಲ ನೀರಿಲ್ಲದೆ ಊರಿಲ್ಲ ಇನ್ನು ಕುಂತಿರೋ ನಮ್ಮ ತಾತನ ಬಾಯಾಗ ಹಲ್ಲೆ ಇಲ್ಲ ಹಲ್ಲೆ ಇಲ್ಲ ತಾತನ ಬಾಯಾಗ ಬೆಲ್ಲದಂತೆ ಮಾತನಾಡಿಸುವ ಸುಂದರ ಸಾರಥಿ ಎಂದು ಕರೆಯುತ್ತಾರೆ ದೇವ ಹೇಳಿಕೊಂಡು ಬರಬೇಕು ತಮ್ಮ ನಾಮಂಕಿದವ ಸಾರಥಿ ನಾವಲ್ಲ ದೇವ ಶ್ರೀಮತ್ತ
ಸಮಸ್ತ ಸುರೇಲಿಕರಲಿ ಸ್ಥೂಲ ಕಾಂಚನ ಮಕುಟಗ್ರ ರತ್ಯಗ್ರ ಪ್ರತ್ಯಗ್ರ ರತ್ನಕರ ರತ್ನ ಪ್ರಭು ರಾಜಮಾನ ಚರಣ ಗುರುಗೊಲೆಯಿಂದ ಸುರೋತಂಗಿಣಿಯರನ್ನು ಪಡೆದ ಮಧುಕಟ ಮಳೆದ ಕಂಸಿ ಚಕ್ರದಿಂದ ಕಳೆದ ಬ್ರಹ್ಮಲಂದರ ಪಡೆದ ಭಕ್ತರ ಕೈ ಹಿಡಿದ ದ್ವಾರಕ ನಗರವನ್ನು ಬೆಳೆದಾಳುವ ಬಲರಾಮ ಚಕ್ರವರ್ತಿ ಭುಜದ್ಗೊಳಿತ ಪಟ್ಟಣ ದಾಲಿಯಂತೆ ಮೆರೆಯುವ ಜಗದಕ್ಷಿಕ ಲಕ್ಷ್ಮೀ ವಶಿಕರ ಸಾದ್ರತಾರ ಸುಗುಣ ನಿಸಯೇಂದ್ರ ಯಾದವೇಂದ್ರ ಶ್ರೀಕೃಷ್ಣನ ಮೈಮನು ವರ್ಣಕ್ಕೆ ಎಡದೊಳದ ನಲಿದು ನಗುತ್ತ ಕುಳಿತ ಭೀಷ್ಮಕ ರಾಜನ ಕುಮರ ಮಂದನ ತಂಗಿ ಕನತ ಕಲನ ತಂಗಿ ರುಕ್ಮಿಣಿ ಅಮ್ಮನವರ ಗರ್ಭರಾಕ್ಷಿಯೋಳ ತಾರಾಪತಿಯಂತೆ ಬಲದು ಬಲಭದ್ರನಂತೆ ಶಾಂತಿದು ಶ್ರೀಕೃಷ್ಣನಂತೆ ದಯದೋಳು ಶಂಕರನಂತೆ ಮೆರೆಯುವ ಎಲೈಯನ್ನ ಕಡೆಗಣ್ಣು ಕಟಾಕ್ಷ ಮಾತ್ರದ ಯಾವತ್ತು ಲೋಕಗಳಲ್ಲಿರ್ಪ ಯೋಗಿಗಳು ಹಠರಾಜ ಯೋಗಿಗಳು ತಮ್ಮ ತಮ್ಮ ಇಷ್ಟ ಸಿದ್ಧಿಗಳನ್ನು ಕಳೆದುಕೊಂಡು ಕಾಂಚನಾದ್ರಿ ಸಾಮಾನ್ಯ ದರೆ ಎಂಬ ಕಲ್ಲು ಕರಿ ಎಂಬ ಶಾಂತರ ಸೇರಿದರೆ ಸರತೆ ದೇವ ಚಂದ್ರನೇಯನ್ನ ಸೋದರ ಮಾವ ವಸಂತನೇಯನ್ನ ಪಟ್ಟ ಪ್ರಧಾನಿ ಅಸ್ತಿನೇ ಸಿದ್ಧಿನೇ ಸಂಗೀನೇ ಭಕ್ತಿನೇ ಈ ನಾಲ್ಕು ಜಾತಿಯ ಸ್ತ್ರೀಯರೇ ಎನ್ನ ಕಾಲಬಲ ರಸದಾಳಿಯೇ ಎನ್ನ ಕರೆದೊಳು ಧರಿಸಿದ ಧನಸ ಮೃಂಗವಳಿ ಪಂಕ್ತಿಯರು ನರ್ತಿಕ ಸ್ತ್ರೀಯರ ಕಡೆಗಣ್ಣಿನ ಕಟಾಕ್ಷವೇ ಎನ್ನ ಕೈಯೊಳಗಿನ ಅಲಗೋ ಸವಿ ಮಾತಿನ ಗಿಳಿಯೇ ನಾಲೇರುವ ತುರಂಗ ಸಾರದೆ ಭೂಪತಿ ಮಾವಿನ ಮರಗಳೇ ಹನ್ಯಗಳ ಶತಚಿತ್ರ ಪ್ರಾಯದ ನಾರಿಯರ ಕುಂಭಕ್ಕೆಗಳು ಎನ್ನರಥದ ಚಕ್ರ ಒಲಿತಾಲ ತಂಗಿಣಿಯರ ವಯ್ಯಾರ ಎಂಬ ಚಾಲಿಕಿಯಲ್ಲಿ ನಾನೇ ಜಿತೇಂದ್ರ ಎಂದು ಬಿರಿದು ಪಟ್ಟು ಬಂದವನ ಯಜಸೂರ ಬಲ ಎಲ್ಲ ಸಾರತೆ ಭೂಪತಿ ಪರಸ್ತ್ರೀಯರನ್ನು ಕಣ್ಣೆತ್ತಿ ನೋಡುವುದಿಲ್ಲೆಂದು ಋತವನ್ನು ಮಾಡಿದವನ ನಡನತ್ತಿಯಲ್ಲಿ ತುಂಬಾರ್ಧ ಅಸಮಿದಕವಾದ ವ್ಯರ್ರನೆ ಸರ್ರನೆ ಅದರ ಚಕ್ರ ಕಿಳಿಸುವ ಧರ್ಮೇತಿ ಪ್ರಚಂಡ ನಾರಿ ಶಿರಮಣಿಯರಿಗೆ ಗಂಡರೆಂಬುವರ ಗಂಡ ಜಗದುತ್ಪೋ ದಂಡ ಭೂಪತಿ ಪುಂಡರೀಕ್ಷಕಲ ಸುಕುಮಾರ ಧೀರ ದಿಶೇನ ಮಾರನೆಂಬ ಅಂಕಿತ ಉಂಟಾದ ಮನ್ಮತ ಮಹಾರಾಯ ಕುಂತು ನೋಡುವರ ಕಣ್ಣಿಗೆ ಬಲ ಛಾಯ ಇವರೆಲ್ಲರೂ ಮೆಚ್ಚಿಕೊಟ್ಟಿರೋರು ಎನ್ನ ಕೊಳ್ಳಗಿನ ಮುತ್ತಿನ ತುರಾಯ ಹೌದಾ ಬೇರೆ ನೋಡಿ ಸಾರತೆ ಅತಿ ಜಾಗ್ರತೆ ಭೂಪತಿ ಬಲೇ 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 ವೀರ ಮನ್ಮಥ ಮಹಾರಾಜರು ತಾವಾದರೆ ಹಿಂದು ಹಂದವಾದ ಸಭಾಮಂದಿರಕ್ಕೆ ಬಂದ ಕಾರ್ಯಾರ್ಥವೇನು ದೇವ ದಿವ್ಯ ಪ್ರಭಾವ ಈ ಸಾರಥಿ ಈ ಸಭಾಮಂದಿರಕ್ಕೆ ಬಂದ ಕಾರಣವೇನೆಂದರೆ ಅದೇನು ದೇವ ಮುಪ್ಪುರಾಂತಕನ ಸಕ ಸರ್ಪಸೇನಾದ ನಮ್ಮಪ್ಪನು ಕರೆಸಿದ ಕಾರಣ ತಪ್ಪದ ಬರೋಣ ಆಯ್ತು ಸಾರಥಿ ನಮ್ಮ ತಳ್ಳಿಯಲ್ಲಿ ತೋರಿಸ ಜಾಗ್ರತೆ ನಿಮಿತ್ತಂಜಲಿ ಭೂಪತಿ ನಿಮ್ಮ ಪೀಠವನ್ನು ಅಲಂಕರಿಸಿ ಜಾಗ್ರತಿ ನಮೋ ನಮೋ ಜನಕ ಜಗದಿ ವಿಖ್ಯಾತಿ ಕಾಂತಿ ಕನಕ ಐಶ್ವರ್ಯ ಮಸ್ತು ಕುಮಾರ ನಿನ್ನಗೆ ಮಂಗಳವಾಗಲಿ ಮೇಲಕ್ಕೆ ಹೇಳು ಅಹೋ ಮುರಾರಿ ಎಲ್ಲನ್ನು ಸಭೆಗೆ ಕರೆಸಿದ ಕಾರಣ ಅಹೋ ಬಾಲಕ ಅರಸದಿಂದ ಪೇಳ ತಂದೆ
ಅಹೋ ತಂದೆಯಾದ ಭಕ್ತಜನ ಉದ್ದಾರೆ. ಅಹೋ ಬಾಲಕ, ಇಂದಿನ ದಿನ ಮಂದಿರದ ಚಂದದಿಂದ ಇಂದು ವಜನೀಯರ ಕೂಡ ಮಂದಾಸದೆ ಪಗಡೆಗಳನ್ನು ಆಳುವ ವೇಳೆಯಲ್ಲಿ ನಿಮ್ಮ ಕಡೆಯಿಂದ ಚಾರಣ ಬಂದ ದಲಿ ಮಾಡಿ ನಿಮ್ಮ ಅಪ್ಪಣೆ ಆಗಿರುವುದು ತಪ್ಪದ ಬರಬೇಕು ಎಂದು ಹೇಳಿದ ತಕ್ಷಣ ಲಕ್ಷ್ಯವಿಟ್ಟು ಬಂದೆ. ಜನಕ, ಅಹೋ ಬಾಲಕ, ಕಲಿಸಿದ ಪರಿದೇವ ಬಳಿ ಯಾವತ್ತು ರಾಜರು ಒಪ್ಪಿಕೊಂಡಿರೋ ಕಪ್ಪಂ ಮಪ್ಪಿನಿಂದ ತಬ್ಬಿಕೊಂಡಿರೋರೆ. ಓಹೋ ತಂದೆ, ಅಹೋ ಕಂದ, ಇದು ಅಲ್ಲದೆ ಸಟ ನಿಷ್ಕಟ ಸಾಂಬ ಕೃತಿವರ್ಮ ಅಂಕುರ ಮೊದಲಾದ ನಿನ್ನ ಪುತ್ರ ಪೌರಿತ್ತನೇನಾದರೂ ಪ್ರತಿಬಿಂಬಿಸಿದರು ಹೇಗೆ? ಓಹೋ ತಂದೆ, ಅಹೋ ಕಂದ, ಇದು ನಿರ್ಜಂದ್ರನಾದರೂ ಪ್ರಜಂದ್ರನಾದರೂ ನಿನ್ನ ಸಂಘರ್ಷಿದರೆ ತಂದೆ. ಅಹೋ ಬಾಲಕ, ತಪ್ಪದ ಅವರ ಕರ ಒಂಪಿಡದ ದೊಪ್ಪಲೆ ಈ ಭೂಮಿಗೆ ಅಪ್ಪಳಿಸುವಳೆ. ಬಾಪು ಬಾಪುರೇ ಮಾರನೆಂಬ ಧೀರ ನಾಮಾಂಕಿತ ವೇತಕ್ಕೆ ತಂದೆ ಕರಿಸಿದಾಕ್ಷಣ ನಾನು ಬಂದೆ ಕರ ಮುಗಿದ ಪೇಳೆಯನ್ನ ಮುಂದೆ. ಅಹೋ ಬಾಲಕ, ಓಹೋ ತಂದೆ, ಕೇಳುವೆನೆ ಕೇಳು. ಅದೇನು ಚೆನ್ನಾಗಿ ಹೇಳು ತಂದೆ. ತನಯ ಲಿಸನ್ನ ನುಡಿಯ, ತನಯ ಲಿಸನ್ನಯ ಸವಿನುಡಿಯ. ಬಾಲಕ, ಹೇಳುವೆನೆ ಕೇಳು. ಚೆನ್ನಾಗಿ ಹೇಳು ತಂದೆ. ತನಯ ಲಿಸನ್ನ ನುಡಿಯ, ತನಯ ಲಿಸನ್ನಯ ಸವಿನುಡಿಯ. ಅಹೋ ಬಾಲಕ, ಹೇಳುವೆನೆ ಕೇಳು. ಅದೇನು ಚೆನ್ನಾಗಿ ಹೇಳು ತಂದೆ. ವೀರಾದಿ ವೀರನೇನ ರಣರಂಗದೇರನ ನಿನ್ನಾಯ ಸಮರವ ಜಯಿಸೆ ಬಾರಯ್ಯ ಸುತನೇನೇನ. ಓ ಬಾಲಕ, ಹೇಳುವ ಕೇಳು. ಅದೇನು ಚೆನ್ನಾಗಿ ಹೇಳು ಜನಕ. ವೀರಾದಿ ವೀರನೇನ ರಣರಂಗದೇರನ ನಿನ್ನಾಯ ಸಮರವ ಜಯಿಸೆ ಬಾರಯ್ಯ ಸುತನೇನೇನ. ನಿನಗೆ ನಾನು ಹೇಳುವೇನೋ, ನಿನಗೆ ನಾನು ಹೇಳುವೇನೋ, ನಿನಗೆ ನಾ ಹೇಳುವೆ. ಆ ಆ ದಯಾ ಆಲಿಸನ್ನ ನುಡಿಯ, ತನಯ ಆಲಿಸನ್ನಯ ಸವಿನುಡಿಯ. ಅಹೋ ಎನ್ನ ಮೋಹದ ಬಾಲಕ, ಓಹೋ ತಂದೆ, ಈ ದಿನ ನಿನ್ನನ್ನು ಕರೆಸಿದ ಕಾರಣವೇನೆಂದರೆ ಅದೇನು ತಂದೆ ಕಾರಣ? ಬಂಧು ಬಾಂಧವರ ಸಂದಣೆಗೂಡಿ ಹ, ಕಮಲವತಿಗೆ ನಿನ್ನ ಲಗ್ನದ ಉದ್ದೇಶ ತೆರಳುವುದಕ್ಕೆ ಹ, ನಿನ್ನ ಕರೆಸಿರುವೆ. ಹ. ಆದ ಕಾರಣ ಹ. ಚತುರಂಗ ಬಲದೊಡನೆ ತೆರಳುವಂತನಾಗು ಸುತನೇ ಅತಿ ಬಲಾನ್ವಿತನೇ. ಅಹೋ ಮುರವರ್ಧನ, ಅಹೋ ಬಾಲಕ, ಅಹೋ ಮುರವರ್ಧನ, ಯಾದವ ಕುಲವರ್ಧನ, ನಿನ್ನ ಇಷ್ಟದಂತೆ ಸೃಷ್ಟಿಯೋಳಮ್ಮ ವೈಭವಕ್ಕೆ ದಾರು ಸರಿಯಿಲ್ಲಂದ ಜೈಗರಿಯಲು ಹಳೆ ಎಲ್ಲ ಸಾರದೆ ವಸಂತ ಮೊದಲಾದ ಹತ್ತರಿಂದ ಅಸ್ತಿನೇ ಚಿತ್ತಿನೇ ಸಂಕಿನೇ ಪದ್ಮಿನೇ ಮೊದಲಾದ ಸ್ತ್ರೀಯರ ಕಾಲಬಲದಿಂದ ಗಿಳಿತುರಗಳನ್ನು ಬಂಧಿಸಿ ಬಂಧುರ ಮಾದ ಸಂದವನ ಏರಿ ಚಂದದಿಂದ ಸಿದ್ಧವಾಗಿ ಶ್ರೀಪತಿ ಪಾಪನ ಜಾಗ್ರತೆ. ಅಹೋ ಪರ್ವತಮ್ಮ, ಓಹೋ ಜನಕ, ಬೇಗನೆ ಕಮಲವತಿಗೆ ತೆರಳಿ ಪುತ್ರ ಕೋಮಲಕ ಹತ್ರ. ಇಷ್ಟದಂತೆ ಆಗಲಿ ಜನಕ.
ಬಳಿ ಬಳಿ ಸಾರಥಿ ಭೂಪತಿ ಈ ಬಳೆಗಳು ಕಡು ಸಂಭ್ರಮದಿಂದ ಮೆರೆಯುವ ರುಕ್ಮಿಣಿ ಕಮಲವತಿ ಪಟ್ಟಣಕ್ಕೆ ಲಗ್ನ ಮಾಡಿಕೊಳ್ಳುವುದಕ್ಕೆ ಜಾಗ್ರತೆಯಿಂದ ಹೋಗುವೆನು. ಚಂದ್ರನನ್ನು ಕರೆಸೋ, ವಸಂತನನ್ನು ಬರೆಯೋಳು, ದೇವಿ ಭೃಂಗವಳಿ ಹಗ್ಗದಿಂದ ನಿರ್ಮಿಸಿದ ಕಬ್ಬಿನ ಬೆಲ್ಲನ್ನು ಚನ್ನರಥದ ಮೇಲಿಡು. ಬಲೇ ಮಕರದ ಜಾರಥಕ್ಕೆ ಗಿಳಿತುರಂಗಳನ್ನು ಬಂಧಿಸ ಈ ಪೃಥ್ವಿಯೊಳದ ಆರಾದರೂ ನಮ್ಮ ವೈಭವಕ್ಕೆ ಸರಿ ಇಲ್ಲ ಎಂಬುದಕ್ಕೆ ಜಯಧ್ವನಿಯನ್ನು ಮಾಡುತ್ತ ಕಮಲವತಿ ನಗರಕ್ಕೆ ದುಡಿನ ರಥವನ್ನು ಸೂತ ಸುಳ್ಳು ಪ್ರಖ್ಯಾತ. ಭೂಪತಿ ಬಲೇ ಹೌದಮ್ಮ. ರತಿದೇವಿ ಬರ್ಬೇಕಮ್ಮ. ರತಿದೇವಿ ರತಿದೇವಿ ಜಗದ್ಭೀಕರರಾದ ಭೀಮಾರ್ಜುನರೇ, ಓಹೋ ಮಾಧವ, ಅಹೋ ಮಾಧವ, ಇನ್ಯಾತಕ್ಕೆ ತಡ? ಪಡವಿಯಲ್ಲಿ ಕಡು ಸಂಭ್ರಮದಿ ಮೆರೆಯುವ ದ್ವಿತೀಯ ಪುರದೊಡಿಯನಾದ ಶ್ರೀ ಕರಿವೀರೇಶ್ವರನ ಪಾದಂಗಳಂ ಎಡಬಿಡದೆ ಮನದಲ್ಲಿ ಸ್ಮರಿಸುತ್ತಾ ಕಮಲವತಿಗೆ ತೆರಳುವಂತವರಾಗಿರಿ. ದೃಢಬಲ ಅಡ್ಡರೆ ವೀರಾದಿ ವೀರರೇ. ಬಲಿಬರಿಯಲ್ಲ ಸಾರಥೆ, ಕಮಲವತಿ ಚೂಟಿನಿಂದ ರಥವನ್ನ ಬಿಡುವಂತನಾಗ ಸಾರಥೆ, ಅತಿ ಜಾಗ್ರತೆ. ಅಮ್ಮ ರುಕ್ಮಣಿ, ಹೇ ದ್ರೌಪದಿ, ಪ್ರಾಣಪತಿ ಲಗ್ನಕ್ಕೆ ಬೇಕಾದ ಸರ್ವ ಸಾಮಗ್ರಿಗಳನ್ನು ತೆಗೆದುಕೊಂಡು ರಥವನ್ನು ಏರುವಂತರಾಗಿದೆ. ಬಲಿ ಬಲಿರೇಲ ಸಾರಥಿ, ಜಾಗ್ರತೆಯಿಂದ ಕಮಲವತಿ ನಗರಕ್ಕೆ ರಥವನ್ನು ಬಿಡಿಸರುತ್ತೆ. ನಿಮಿತ್ತದಲ್ಲಿ ಭೂಪತಿ ಬಲೆ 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 ಬಲೆ. ಮನ್ಮಥ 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 ಕರ್ಕೊಂಬರಪ್ಪ. ಮನ್ಮಥ ಮನ್ಮಥ ಬಳಿರೇ ಎಲೈ ಸಾರಥೆ, ಭೂಪತಿ ಅಲ್ಲಿ ನೋಡು ಕಮಲವತಿ ಎಂಬ ನಗರವು ಸಮೀಪಿಸಿದಂತಾಯಿತು. ಬಲೆ ಈ ನಗರದ ಮುಂಭಾಗದಳು ನಮ್ಮನ್ನು ಆಧರಿಸುವುದು ಎಂಬಂತೆ ಬಲಪ ನೂತನವು ಎಷ್ಟು ಅಕ್ಷರವಾಗಿ ಕಾಣದೆ. ಹೌದಪ್ಪ. ಸಾರಥೆ, ಭೂಪತಿ ಸಾಧಾರಣ ಇಲ್ಲಿಗೆ ಶತಯೋಜನದಿಂದ ಉಂಟಾದ ಮಾರ್ಗದಾಯ ಬಲೆ ಈ ವನ ಭೂಮಿಯ ಆರಂಭದಲ್ಲಿ ನಿಲ್ಲಿಸೋ ಮತ್ತು ಅವರವರ ವಿಶ್ರಾಂತಿಗೋಸ್ಕರ ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆ ಬಿಡಾರಗಳನ್ನು ಏರ್ಪಡಿಸ. ಎಲ್ಲ ಸಾರಥಿ, ಭೂಪತಿ ನಾವಾರವರು ಈ ವನದೊಳಗೆ ವಿಶ್ರಾಂತಿಗೊಳ್ಳೋಣ ಬಾ ಸಾರಥಿ. ಬಹು ಜಾಗ್ರತೆ. ನಿಮಿತ್ತದಲ್ಲಿ ಭೂಪತಿ ಎಲ್ಲ ಸಾರಥಿ, ಎಲ್ಲಿ ನೋಡಿದರೂ ಮಲ್ಲಿಗೆ ಕಮಲ ಪುಷ್ಪಗಳಿಂದ ಅಲಂಕೃತವಾದ ಪುಷ್ಪದ ವೃಕ್ಷಗಳು ಮಂದ ಮಾರತನ ದಶದಿಂದ ಒಯ್ದಾಡುವುದು. ಹೌದಪ್ಪ. ಎಲ್ಲ ಸಾರಥಿ, ಭೂಪತಿ ಮನ್ಮಥನ ಶೋಭಮಾನದಿಂದೊಪ್ಪುವ ಈ ಉದ್ಯಾನವನವನ್ನು ನಿರೀಕ್ಷಿಸಲು ಯಾನಗೆ ಮದನಂದವು ಮಯರಸವು ಮೇಲಿಂದ ಮೇಲೆ ಉದ್ಭವಿಸುತ್ತಿರುವುದು. ಎಲ್ಲ ಸಾರಥಿ, ಭೂಪತಿ ಇಂಥ ಪುಣ್ಯಕರವಾದ ಸೌಭಾಗ್ಯ ಸೌಜನ್ಯ ವಿಜಯದಲ್ಲಿ ಅರಿಸಿಕೊಂಡು ನನಗೆ ಸಂತೋಷವಾಯಿತು. ಬಲೆ ಸಾರಥಿ, ಭೂಪತಿ ಇಲ್ಲಿ ನೋಡು ಸಾರಥಿ, ನೋಡಿದನ ದೇವ. ಸ್ವಲ್ಪ ದೂರದಲ್ಲಿ ಫಲ ಪುಷ್ಪಗಳಿಂದ ಭರಿತವಾದ ಪುಷ್ಪದ ಕಮಲಗಳು ಸಾದಾಗ್ರ ಬಲದಿಂದ ತನ್ನ ಸಖಿಯರೊಡನೆ ಉಲ್ಲಾಸದ ವಿನೋದ ಆಟಗಳನ್ನು ಆಡುತ್ತಿರುವ ಈ ಶ್ರೀರಥ ಬಲೆ ಎಲ್ಲ ಸಾರಥಿ, ಭೂಪತಿ ಈ ವನ ದೇವತೆಯಳಾದ ಪದ್ಮಿನಿ ಎಂಬ ಕಾಮಿನಿ ತನ್ನ ನಿಜ ರೂಪದೊಳು ಬಿದ್ದು ತನ್ನ ಪತಿಯಾದ ರತಿ ಆಗಮನವನ್ನೇ ನಿರೀಕ್ಷಣೆ ಮಾಡಿ
ಕೊಂಡಿರುವಳು ಬಲೇ ಅಲ್ಲ ಸಾರಥಿ ಭೂಪತಿ ಪದ್ಮಿನಿ ಎಂಬ ಸ್ತ್ರೀಯಳು ಹಾ. ಇಲ್ಲವೇ ವನುಜ ಸಂಭೂತಿನಿಯಾದ ಶಿರಸ್ಸಿನೆಯು ಎಂಬ ಕಾಮಿನಿಯು ಹಾ. ವಿಲಾಸವು ವಾಫ ವಾಫ ಏನು ಸೌಂದರ್ಯವು ಎಷ್ಟು ವರ್ಣಿಸಿದರೂ ತೀರದಲ್ಲೋ ಸರದೆ ಹೌದಮ್ಮ. ಆಕಾಶ ಎಂಬ ಕನ್ನಡಿಗಳು ಕೋಲು ಮಿಂಚಿನಂತೆ ಹಾ. ಈ ಲಾಲಾಮಣಿಯಳ ಕಡೆಗಣ್ಣು ಕಟಾಕ್ಷ ಮರಚರಣಗಳೆಂಬ ಎನ್ನಯದೆಳಗನ್ನು ಹಟ್ಟಿದವ ಹೌದಮ್ಮ. ಈ ಜಗನ್ಮೋಹನ ಕೃತಿಯಿಂದ ಇರುವ ಈ ನಾರಿಮಣಿಗಳ ಅಂಗ ಸೊಗಸು ಏನಂತ ಹೇಳಿ ಏನು ದೇವ ವಾಫ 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 ಚಂದ್ರಕಾಂತಿಯಿಂದ ನಿರ್ಮಿಸಿದ ಪುತ್ರ ತಕ್ಕಳೆ ಕಂಗೊಳಿಸುವುದಲ್ಲೋ ಸರದೆ ಹೌದಮ್ಮ. ಎಲ್ಲ ಸರದೆ ಭೂಪತಿ ಇದು ಅಲ್ಲದೆ ಎನ್ನ ಸೇನಾ ಸಮುದಾಯ ಹಾ. ವಸಂತ ಮಂದ ಮಾರುತ ಚಂದ್ರಹಾಸ ಮೊದಲಾದ 3 ಕೋಕಿಲ ನಿಖರ ಎಂಬ ಎನ್ನ ಆಜ್ಞೆಯಂತೆ ನಡೆಯಲು ಸಿದ್ಧವಿರುವರಲ್ಲ ಹೌದಮ್ಮ. ಅಲ್ಲ ಸರತೆ ಭೂಪತಿ ಮತ್ತು ಇನ್ನಾದರೂ ಈ ಮೋಹನಾಂಗಿ ವಿಲಾಸ ಎಂಬ ಪಾಶದೊಳಗೆ ಬಿದ್ದು ಹಾ. ಮುಂದಕ್ಕೆ ಹೋದನೆಂದರೆ ಎನ್ನ ಚರಣಗಳು ಹೇಳಿದಂತಾಗಿ ಎನ್ನ ಮೋಹವು ಈ ನಾರಿ ಭಾರಿ ಜಾತ ಪಕ್ಕಗಳಿಗೆ ಬಾರದಂತಾಯ್ತು ಹೌದಮ್ಮ. ಎಲ್ಲ ಸರದೆ ಭೂಪತಿ ಇಂಥ ಸ್ತ್ರೀಯಳಾದ ಕಮಲರಾಜನ ಪುತ್ರಿಯಾದ ರತಿಯನ್ನು ತಂದು ಎನಗೆ ಲಗ್ನ ಮಾಡಿದರೆ ಸಾರ್ಥಕವೇನು ಹೌದಮ್ಮ. ಎಲ್ಲ ಸರತೆ ಭೂಪತಿ ಇರಲಿ ಮೊದಲು ಈ ವನಿತಾಮಣಿಗಳ ಜನನ ಸ್ಥಿತಿಗಳನ್ನು ತಿಳಿದ ಬಳಿಕ ಹಾ. ಮುಂದಿನ ಆಲೋಚನೆ ನೋಡಿಕೊಳ್ಳಲು ಸಾರದೆ ನೀ ಹತ್ತ ಹೋಗ ಜಾಗ್ರತೆ ನಿಮಿತ್ತಂದಲ್ಲಿ ಭೂಪತಿ ಆಹೋ ಪೂರ್ಣ ಚಂದ್ರೋದಯವನ್ನು ಧಿಕ್ಕಾರ ಮಾಡುವ ಚಂದಿರ ವದನೆ ನಿನ್ನ ದಿವ್ಯ ದರ್ಶನದಿಂದ ನನಗೆ ಮದನಂತರ ಉದ್ಭವಿಸಿರುವದ ಆದ ಕಾರಣ ನೀನು ದಾರು ನಿನ್ನ ಜನನಿ ಜನಕರ ನಾಮದೇವೇನು ನಿನ್ನ ಪ್ರೀತಿಯಿಂದ ಕರೆವ ಹೆಸರೇನು ವಿಸ್ತಾರವಾಗಿ ಪೇಳುವಂತಳಾಗ ರಮಣೆ ಸದ್ಗುಣವರಣೆ ನಾನು ಧಾರಾದರೇನು ನನ್ನ ಗೊಡವೆ ನಿನಗೆ ಏತಕ್ಕೆ ಬೇಕು ನೀನು ಸುಮ್ಮನೆ ಬಂದ ದಾರಿಯನ್ನು ಹಿಡಿದುಕೊಂಡು ಹೋಗುವಂತ ನಾವು ಓಹೋ ಸ್ತ್ರೀಯರ ಹಂತರ್ಯವು ತಿಳಿಯಲು ಯಾರಿಗಾದರೂ ಸಿದ್ಧ ಸ್ತ್ರೀಯರ ಸೌಭಾಗ್ಯವೇ ಇಂಥದ್ದು ಪರಸ್ತ್ರೀಯರನ್ನು ಕಂಡಾಕ್ಷರವೇ ಪುರುಷರು ಲಜ್ಜೆಯಂ ತೊರೆದು ಮಾತನಾಡುತ್ತಿರುವರು ಈ ಪುರುಷರ ಸ್ವಭಾವವೇ ಇಂಥದ್ದು ಎಲೆ ಸ್ತ್ರೀರತ್ವವೇ ಹೋಗಲಿ ಬಿಡು ನಾನು ನಿನ್ನನ್ನು ಮೋಸ ಮಾಡಲಿಕ್ಕೆ ಬರಲಿಲ್ಲ ಎಂದು ತಿಳಿ ಹಾಗಾದ್ರೆ ಬಂದವರು ಅದನ್ನಾದ್ರೂ ಹೇಳು ಬಂದರೇನಾಯ್ತು ಇಕೋ ನಿನ್ನ ಸುಂದರ ಮೂರ್ತಿ ಎಂಬ ಮಂಟಪದೊಳಗೆ ನಿನ್ನ ಮನಸ್ಸು ನಾಟಿ ಬೇರೆಳೆದರು ನಿನ್ನ ಮನೋಭಾವ ಕಿತ್ತಿ ಬೀಸಾಡುವೆನು ಮತ್ತು ನಿನ್ನಲ್ಲಿ ವ್ಯಕ್ತವಾಗಿರುವ ಮೋಹದ ಪಾಶವನ್ನು ಖಡ್ಗದಿಂದ ಭೇದಿಸಿ ಇಕೋನ ಹೊರಡುವೆ ನೋಡು ಸುಂದರಿ ಕಪ್ಪು ಕಂದರೆ ನಿಲ್ಲು ಸುಂದರ ಅಹೇ ಸುಂದರಿ ಈ ಅಂಗನ ಮನೆಯನ್ನು ಬಿಟ್ಟು ಎಲ್ಲಿಗೆ ಹೋಗುವೆ ಅಂಗನಮಣಿ ಎಂದು ಹೇಳಿದೆಯಲ್ಲ ಸುಂದರಿ ಪ್ರಿಯಾ ಅಂಗನಮಣಿ ಅನ್ನೋದಕ್ಕೆ ಕಾರಣವೇನು ಹೇಳಲಿ ಹೇಳು ಸುಂದರಿ ಕಾರಣವೇಳಲಿ ಕಾರಣ ಹೇಳು ಸುಂದರಿ ಹೇಳಿದ ಮೇಲೆ ಹೇಳಲೇನು ಸುಂದರಿ ಹೇಳಿದ ಮೇಲೆ ಹೇಳು ಸುಂದರಿ ಕೊಂಡ ಯಾರು
ಬಾರೋ ಬಂದಿರೋನಲ್ಲ ಸುಂದರಿ ಬಾರೋ ಬಾರೋ ಬಾ ಸುಂದರ ಬಾರೋ ಬಾರೋ ಬಾ ಸುಂದರ ಕೌಳ್ಲಿಕ ರೆಡಿ ಬೇಕಾ ಕೌಳ್ಲಿಕ ನಿನ್ನ ರೂಪಕ್ಕೆ ನಾನು ಸೋತೆನು ನಿನ್ನ ಮಾತಿಗೆ ಮರುಳಾದೆನು ನಿನ್ನ ರೂಪಕ್ಕೆ ನಾನು ಸೋತೆನು ನಿನ್ನ ಮಾತಿಗೆ ಮರುಳಾದೆನು ನಿನ್ನ ಬಿಟ್ಟು ಹೋಗಲಾರೆ ನಿನ್ನ ಬಿಟ್ಟು ಬರಲಾರೆ ನಿನ್ನ ಬಿಟ್ಟು ಹೋಗಲಾರೆ ನಿನ್ನ ಬಿಟ್ಟು ಬರಲಾರೆ ಬಾರೋ ಬಾರೋ ಬಾ ಸುಂದರ ಬಾರೋ ಬಾರೋ ಬಾ ಸುಂದರ ಸುಂದರ ಸುಂದರಿ ಶ್ರೀಕೃಷ್ಣನ ಮಗನಾದ ಮನ್ಮಥನಿಗೆ ಹೌದು ಸುಂದರಿ ಹೌದೇ ಹೌದು ಸುಂದರಿ ನಾನು ನಿನ್ನ ಪ್ರೀತಿಯ ಸತಿಯಳಾದ ರತಿಯು ಇದ್ದಂತೆ ಹೌದೇನೋ ಸುಂದರಿ ಕಾಂತ ಕಾಂತೆ ಪೂರ್ವ ಜನ್ಮದಲ್ಲಿ ಇತ್ತು ಪ್ರಿಯ ತಿಳಿದು ನೋಡು ಇದರ ವಿಷಯ ಅಹೋ ಪ್ರಿಯೇ ನಮ್ಮ ಪೂರ್ವದ ವೃತ್ತಾಂತವನ್ನು ಕೇಳಿ ನನಗೆ ಸಂತೋಷವಾಯಿತು ಹೌದೇ ಆದ ಕಾರಣ ಸಂದೇಹ ಬೆಳೆಯದೆ ಎನ್ನ ತೊಳೆ ಮೇಲೆ ಕೂಳುವಂತಳಾಗ ರಮಣೆ ಸತ್ತುಣ ಬರಳೆ ಸುಂದರ ಸುಂದರಿ ಮನ್ಮಥ ರತೆ ನಲ್ಲ ನಲ್ಲೆ ವೀರ ನಲ್ಲೆ ಓ ಆಹಾ ಹಾ ಬೆಳಕರ್ದಂಗಲ್ಲ ಹಾಕತ್ತೀನಿ ಆಹಾ ಸುಂದರ ಸುಂದರಿ ಓ ಪ್ರಿಯತಮ ಓ ಪ್ರಿಯತಮೆ ಕೇಳಿವ್ನಿ ಕೇಳು ಅದೇನ್ ಚೆನ್ನಾಗಿ ಹೇಳು ಸುಂದರಿ ಓ ಪ್ರಿಯತಮ ಬಾ ಪ್ರಿಯತಮ ಮನ್ಮಥ ರತೆ ಬಾ ಚಂದ್ರಮ ಹೃದಯವು ಒಂದಾಗಿ ಪ್ರೀತಿಯ ಬೆಸುಗೆ ಬಿಗಿಯಾಗಿ ಹೃದಯವು ಒಂದಾಗಿ ಪ್ರೀತಿಯ ಬೆಸುಗೆ ಬಿಗಿಯಾಗಿ ಓ ಪ್ರಿಯತಮ ಕೌಳ್ಳಿಕ ಕೌಳ್ಳಿಕ ಬಾ ಪ್ರಿಯತಮ ಕೌಳ್ಳಿಕ ಬಾ ಬಾ ಚಂದ್ರಮ ಕೌಳ್ಳಿಕ ಕರ್ಕೊಂಬರು ಕೌಳ್ಳಿಕನ ಕೌಳ್ಳಿಕ ಪಾದ್ರದಾರ ಸಿರಿಯಲ್ಲೇ ನೆನೆದಿರುವೆನ ಅಂದದಲೇ
ಮಂಜದಲ್ಲಿ ಓ ಪ್ರಿಯತಮ ಬಾ ಪ್ರಿಯತಮ ಬಾ ಚಂದ್ರಮ ಹೃದಯವು ಒಂದಾಗಿ ಪ್ರೀತಿಯ ಬೆಸುಗೆ ಬಿಗಿಯಾಗಿ ಓ ಪ್ರಿಯತಮ ಬಾ ಪ್ರಿಯತಮ ಬಾ ಚಂದ್ರಮ ಕೌಲಿಕ ಬರ್ಬೇಕ ಲೇಟ್ ಮಾಡ್ಬಾರ್ದ. ಕಾಂತ ನಾನು ಮಾತಾಡಿಸೇ ಇಲ್ಲ. ಸುಂದರ ಸುಂದರಿ ನಲ್ಲ ನಲ್ಲಿ ಈ ವನದಲ್ಲಿ ಹಾರಾಡುತ್ತಿರುವ ಅಕ್ಕಿ ಪಕ್ಷಿಗಳನ್ನು ಕಂಡರೆ ನಮ್ಮ ಮನಸ್ಸಿಗೆ ಎಷ್ಟು ಸಂತೋಷವಾಗುವುದು. ಹೌದೇನೋ ಸುಂದರಿ ಸುಂದರ ಸುಂದರಿ ಅದರಂತೆ ನಾವಿಬ್ಬರು ಸೇರಿ ಹಾರಾಡೋಣ ಮನೋಹರ ವೀರಾದಿವೀರ. ನಿನ್ನ ಇಷ್ಟದಂತೆ ಹಾಗಲೇ ಕಾಂತೆ ಕೌಲಿಕ ಬರ್ಬೇಕ ಬಾ. ಮನೋಹರಿ ನಿನ್ನ ಮಧುರವಾದ ಗಾನದಿಂದ ನನಗೆ ಮದ ನಂತರ ಉದ್ದುಮಿಸುತ್ತಿರುವುದು. ಹೌದೇ? ಆದ ಕಾರಣ ಸಂದೇಹ ಬೆಳೆಯದೆ ಶೀಘ್ರವನ್ನು ಸಿದ್ಧಪಡಿಸುವಂತಹ ಕ್ರಮಣೆ ಹತ್ತು ಬರಣೆ. ಕೌಲಿಕ ಕರ್ಕೊಂಬರ್ಬೇಕಾ. ಧೀರ ನೀನೆ ನನ್ನ ಶೂರ ಬಳಿಬಾರು ನನ್ನ ಸುಂದರ ಬಾರೋ ಪ್ರೇತಮ ಬಾರೋ ಚಂದ್ರಮ ಬಾರೋ ಪ್ರೇತಮ ನನ್ನ ಚಂದ್ರಮ ಬಾರೋ ಪ್ರೇತಮ ನನ್ನ ಚಂದ್ರಮ. ರಸವಾದ ನಾದಗಳ ಮಾತನ್ನು ಕೇಳಿ ಬಾಬಾರು ನನ್ನ ಧೀರನೇ ನಿನ್ನನ್ನು ಮೆಚ್ಚಿರುವೆ ನಿನಗಾಗಿ ಬಂದು ಕೇಳನ್ನ ಮಾತನ್ನು ನೀ ಬಾರೋ ಪ್ರೇತಮ ಬಾರೋ ಚಂದ್ರಮ ಬಾರೋ ಪ್ರೇತಮ ನನ್ನ ಚಂದ್ರಮ ಬಾರೋ ಪ್ರೇತಮ ನನ್ನ ಚಂದ್ರಮ. ಕಾಂತ ಕಾಂತೆ ವಿವಾಹವಿಲ್ಲದ ಮೇಲೆ ನಾನು ಸರ್ವತ ಏಕಾಂತ ಮಂದಿರಕ್ಕೆ ಬರಲಾರನು. ಬಂದರೆ ಲೋಕ ಅಪರಾಧಕ್ಕೆ ಗುರಿಯಾಗುವೆವು. ಕಂಡೆಯ ಕಾಂತ ಕೌಲಿಕನ ಪ್ರಿಯ ಒಳ್ಳೆಯದ
ನಾನು ಸಹ ಹಿರಿಯರ ಆಜ್ಞೆಯಂತೆ ನಡೆಯಲು ಕಾಂತೆ ಮಹಾಂತೆ. ಹೌದೇ? ಹೌದು ಶ್ರೀ. ಹಿರಿಯರ ಮಾತನ್ನೇ ಪಾಲಿಸ. ಹಿರಿಯರ ಮಾತನ್ನು ಪಾಲಿಸಿದ ಸುಂದರ ಕಾಂತ ಕಾಂತೆ ನಲ್ಲ ನಲ್ಲೇ. ಓ ನಲ್ಲ ಅರ್ಜೆಂಟ್ ಕರ್ಕೊಂಡ್ಬರ್ಬೇಕಾ? ಹಾಲು ಹಣ್ಣು ಏನು ಸುಂದರ? ಕೇಳಿಸಲಿಲ್ಲವೇ? ಹಾಲು ಹಣ್ಣು ಹಾಲು ಹಣ್ಣು ಹಾಲು ಹಣ್ಣು ಕೂಡಿದಂಗೆ ಕೂಡೆ ಆಗು ಬಳೆ ಬಾರಾನೆ ಬಾರಾನೆ ಬಾರ ಬಾರ ಬಾಳಿನ ರಾಜ ನನ್ನ ಮನಸ್ಸಿನ ತೇಜ ಬಾರ ಬಾಳಿನ ರಾಜ ನನ್ನ ಮನಸ್ಸಿನ ತೇಜ. ಹಾಲು ಹಣ್ಣು ಹಾಲು ಹಣ್ಣು ಆಗು ಬಾರು ನನ್ನ ಜೊತೆ ಗೋಡೆ ಗೋಡೆ ಗೋಡೆ. ಬಹಳವಿದೆ ಯಾಕೋ ಏನು ನಿನ್ನ ನೋಡಿ ಮೆಚ್ಚಿ ಬಂದೆನಾ. ನಿನ್ನ ಮೇಲೆ ಎನ್ನ ಆಸೆ ಬಹಳವಿದೆ ಯಾಕೋ ಏನು ನಿನ್ನ ನೋಡಿ ಮೆಚ್ಚಿ ಬಂದೆನು. ಬಾರ ಬಾಳಿನ ರಾಜ ನನ್ನ ಮನಸ್ಸಿನ ತೇಜ ಬಾರ ಬಾಳಿನ ಮನಸ್ಸಿನ ತೇಜ. ಹಾಲು ಹಣ್ಣು ಹಾಲು ಹಣ್ಣು ಹಾಲು ಹಣ್ಣು ಕೂಡಿದಂಗೆ ತೋಡೆ ಆಗೋ ಬಾರು ನನ್ನ ಜೊತೆ ಗೋಡೆ ಗೋಡೆ ಗೋಡೆ. ಕಾಂತ ಕಾಂತೆ ಸುಂದರ ಸುಂದರ ಹಿರಿಯರ ಆಜ್ಞೆಯನ್ನು ಪಾಲಿಸಬೇಕು. ಹಿರಿಯರ ಆಜ್ಞೆಯನ್ನು ಪಾಲಿಸೋಣ ಸುಂದರ. ವಿವಾಹ ಇಲ್ಲದ ಮೇಲೆ ಏಕಾಂತ ಮಂದಿರಕ್ಕೆ ಸರ್ವತಾ ಬರಲಾರೆನು. ಹೌದೇನಿರುತ್ತೆ ರನ್ನ ನಲ್ಲಿ ತಿಳಿದು ನೋಡು ಬುದ್ಧಿ ಸಂಪನ್ನ. ಪಟ್ಟಣಕ್ಕೆ ಲಗ್ನ ಮಾಡಿಕೊಳ್ಳೋದಕ್ಕೆ ಜಾಗೃತಿಯಿಂದ ಹೋಗೋಣ. ಚಂದ್ರನ ಚೂರಿಯಿಂದ ರಥವನ್ನು ಬಿಡು ಸಾರತೆ ಅತಿ ಜಾಗ್ರತೆ. ಭೂಪತಿ ಬಾ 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 ಬಾ. ಹೌದಾ
ವಿರಾಟ ಗೆಜ್ಜೆ ಬೇಸ್ ಕಟ್ಟೆ ಮಾಡ್ಬೇಕಲ್ಲಿ ಪಾತ್ರದಾರಿಗೆ. ಗಾಡ್ ಮಾಡ್ರ ಇಲ್ಲೇ ಬಾಳ ಜಪ ಕುಡಿ ಕುಡಿ ಕೆಂದ ಕಡರ ಬಸವಿಂದ ಬಂದ ತೀರ ನನ್ನ ಧಾರ್ಮಿಕ ದೊರೆಯ ದೇವರೊಂದಿಗೆ ದೇವ ತಟ್ಟು ಪ್ರಭಪಟಾಲದಂತೆ ಪರಿಶೋಭಿಸುವ ಬೃಹತ್ ಕುಟಿಲ ವರ್ತದ ಎಂಬ ಜಲದಿ ಎಂಬಕ್ಕ ಮದನ್ಮಕ್ತವೆಂಬ ಉದಕವಂ ಸರ್ರನ ಸುರಿದು ಸುಪ್ರಪ್ರದಳಿರುವ ಜೀಮೋತದಂತೆ ಕುಡಿ ಕುಡಿಲಂದ ಅಂಬರಿ ಕ್ಯಾರಿ ಕುಮ್ಮಿನಿಗೆ ಜಗದ ಇರಬಪ್ಪಿಯನ್ನಿಟ್ಟರ ಬಲೆ ಬಾಯಿ ತರದಿ ಭಾಗವಾದವು ದೇವ ಇಗಲ್ಲೆಂಬ ಎನ್ನ ತೋಪಾಗ್ನಿಗೆ ಸಪ್ತಾಂಬಜಿ ಜಲವು ಪಳಪಳನೆ ಕುದ್ದು ದುಃಖ ಅದರಲ್ಲಿರುವ ಜಲಾದ್ರಾದಿಗಳು ಉದುರು ಬಿದ್ದವು ಅಲ ಬಲ ಅಲ ಮನ್ನವ ದೇವ ಅತಿ ಸಂಭ್ರಮಯುಕ್ತನಾಗಿ ಭಯವಿಲ್ಲದೆ ಎನ್ನ ಮುಂಭಾಗದೋಳು ನಿಂತ ಅತಿ ಭಯಂಕರ ರೌದ್ರಾವೇಶ ನಮ್ ಕಾಂಡು ಭಯವಿಲ್ಲದೆ ಮಾತನಾಡಿಸೋದಕ್ಕೆ ನೀನು ದಾರಮನ್ನವ. ಓ ದೇವ ನಾವು ದಾರೆಂದರೆ ಲಂಚ ತಿಂಬವನು ಲಂಚ ದ್ರೋಹಿ ಲಂಚ ಬೇಡವನು ಬೀದಿ ನಾಯಿ ಲಂಚ ಕೊಟ್ಟು ಬಿಡುವರು ಸರ್ವತ ಜನ ಬಾಯಿ ಬಾಯಿ. ಬಳ್ಳಾರಿ ಬದನೆಕಾಯಿ ಕುಡ್ತೀನಿ ಕುಂಬಳಕಾಯಿ ಇಟ್ಲಾಪುರಿ ಹೀರೆಕಾಯಿ ಈ ದೇಶಕ್ಕೆ ಒಡೆಯುವನೊಂದು ಸಣ್ಣನ ತೆಂಗಿನಕಾಯಿ ದೊಡ್ಡದು ಕುಂಬಳಕಾಯಿ ಎಷ್ಟು ಕಾಯಿ ಹೊಡೆದು ಅರ್ಪಿತ ಮಾಡ್ಕೇವಲ್ಲೋ ನಮ್ಮಮ್ಮ ಮಾರಮ್ಮ ತಾಯಿ. ಊರಿಗೆ ಬುಡ್ಡ ಕಲ್ಲು ವಾಸನ ಸಂಸಾರ ದಾಸ ಅಲ್ಲಿ ಮೂಲೆಗೆ ನಿಂತುಕೊಂಡನ್ನು ನೋಡುವ ನಮ್ಮ ಸೋದರ ಮಾವ ಎಂಬ ಅರಸ ಅಂತ ಅರಸನ ಮಗಳಿಗೆ ವರನಾಗಿ ಬಂದು ತಮ್ಮನ್ನು ಮಾತನಾಡಿಸುವ ಇಡೀ ಸುಂದರ ಶಿವಸಾರಥಿಯನ್ನು ಕರೆಯುತ್ತಾರೆ ದೇವ. ಹೇಳಿಕೊಂಡು ಬರಬೇಕು ತಮ್ಮ ರಾಮೆಂಕಿದವ ಸಾರಥಿ ಅಮ್ಮನ ರಪಸುವೆ ದೇವ. ದೃಢದಿಂದ ಎನ್ನ ನಾಮಾಂಕಿತವು ಕೇಳಬೇಕೆಂಬ ಶಕ್ತಿ ನಿನ್ನಲ್ಲಿ ಬಂತೇ ಬರಲಿ. ಚಿತ್ತ ಬಾ ಚಿತ್ತ ಬಿಟ್ಟು ಕೇಳು ಕಾಲ ಹತ್ತಿಯಂತೆ ಕಟ್ಟು ಭಯಂಕರವ ತಾರೊಡಿಲಿನಂತೆ ಹಟಿ ಇಟಲು ಕೃಟ್ಭೂಮಿಯು ಘಟಘಟನೆ ನಡಿಗೆ ಬೃಹತ್ ಪಣಿ ಅಂದ್ರ ಪಣಿ ಮಣಿ ತಡೆಯದೆ ಚಟ್ಟ ಎಂದು ತಡೆಗೆ ಸೆಳೆದಿದ್ದವು. ಕೂರ್ಮನ ಕರ್ಪೂರ ಇಬ್ಬಾಗವಾಯ್ತು ಎಲ್ಲ ಅಷ್ಟ ದಿಕ್ಕ ಜಂಗಳ ಎಗ್ಗಳದಿ ನುಗ್ಗಾಗಿ ಬಿರ್ರಂದು ಚೀರಿ ಭ್ರಾಂತಿಯನ್ನು ಒಂದು ಈ ಪಡೆದಿಗೆ ಬಿದ್ದವು. ಪಪ್ಪಿನಿಂದ ನೆತ್ತರಿಸಿದ ಈರ ಪಪ್ಪಿಯನ್ನಿಟ್ಟು ಅರ್ಪಟಿಸಲು ಸಪ್ತ ಲೋಕಗಳೊಳ ಗರ್ಜಿಸಿದ ಶಬ್ದವನ್ನು ಕೇಳಿ ಅಗ್ನಿನ ಹತ್ರದ ಗರ್ಭ ತಟ್ಪಡಲೆಂದ ಹಪ್ಪರಿ ಕ್ಯಾರಿ ನಿರ್ಪರದಿ ಬಂದನ್ನ ಪಾದಕ್ಕೆ ಶರಣರಾದರು. ಎಲ್ಲ ಮನ್ನವ ಭೂಪತಿ ಎನ್ನ ನಾಸಾಸ್ಫುಟದೋಳು ಶೋಭಿಸುವ ಸ್ಫೂರ್ತ ಸಂಘಾತಕ್ಕೆ ಸಪ್ತ ಮಹಾಬ್ದುಗಳು ಕುದ್ದು ತುಕ್ಕುವ ಜಲದಂತೆ ತಳಮಳಗಳು ತಣ್ಣ ಮಂಡಳಕ್ಕೆ ಹಾರಿದವು. ಎಲ್ಲ ಸಾರಥಿ ಭೂಪತಿ ಎನ್ನ ಕೊರೆ ದಾಡಿಯ ಹೊಡಿತದ ಅರ್ಪಟಕ್ಕೆ ಅಷ್ಟ ಪರ್ವತಗಳು ನಡು ನೆತ್ತಿ ಬಿರ್ರನೆ ಬಿಚ್ಚಿ ಸರ್ರನೆ ಪಾತಾಳ ಲೋಕಕ್ಕೆ ಸುರಂಗಿ ಬಿದ್ದಿತ್ತು. ಎಲ್ಲ ಸಾರಥಿ ಭೂಪತಿ ಇದು ಅಲ್ಲದ ಹಂಗ ವಂಗ ಕಾಂಗ ಕಾಶ್ಮೀರ ಕನ್ನಡ ಬಂಗಾಳ ನೇಪಾಳ ಪಾಂಚಾಳ ಮೊದಲಾದ 66 ದೇಶಗಳಂ ರಾಜರು ಸರಿಯಾಗಿ ಕಾಲ ಕಾಲಕ್ಕೆ ಮಹತ್ಭಯದಿಂದ ತಪ್ಪದ ಕಪವನ್ನು ತಂದು ಒಪ್ಪದಿದ್ದರೆ ಅವರ ಗರ್ಭ ಇಪ್ಪಾಗ ಮಾಡಿ ಮಾಂಸವನ್ನು ಕಟ್ಟಿಗೆ ತೆಗೆದು ಕರ್ಪೂರದ ನಿವಾಸಕ್ಕೆ ಹಬ್ಬದೂಟವನ್ನು ಉಣಿಸುವ ಸಮರ್ಥ ಮಾತ್ರ ದೇಶಕ್ಕೆ ನಹತ ತ್ರಿಭುವನ ಪ್ರಗಾತ ಮೌಲಿಕ ಮಹಾರಾಜನೆಂದು ತಿಳಿಯಲು ಸಾರ್ಥ
ವೀರ ಕೌಂಡಿಕ ಮಹಾರಾಜರು ತಾವಾದರೆ ಇಂದು ಬಂಗಾರದಿಂದ ಕಂಗೊಳಿಸುವ ಸುಂದರವಾದ ರಂಗಮಂಟಪಕ್ಕೆ ಬಂದ ಕಾರ್ಯಾರ್ಥವೇನು ದೇವ ಮಹಾನುಭಾವ? ಸಾರಥೆ ಬಾಬಾಜಿ, ಈ ಸುಂದರವಾದ ಸಭಾ ಮಂದಿರಕ್ಕೆ ಬಂದ ಕಾರ್ಯಾರ್ಥವೇನೆಂದರೆ ಏನು ದೇವ? ಸೃಷ್ಟಿ ಪಾಲಕರೆಲ್ಲರೂ ಹೆಣ್ಣು ಕಟ್ಟಳೆಯಂತೆ ತಟ್ಟನೆ ಹೆಣ್ಣ ಪಟ್ಟಣಕ್ಕೆ ಬಂದು ಕಪ್ಪವನ್ನು ಕೊಟ್ಟರು ಇಲ್ಲವೋ? ಹಾ ಎಲ್ಲ ಸಾರಜ ಬಾಬಾಜಿ, ಹೆಣ್ಣನ್ನು ಲೆಕ್ಕಿಸದೆ ಇರುವ ಮಿಕ್ಕಿದ ಜಕ್ಕಂದಿಗಳನ್ನು ಕಕ್ಕನೆ ಮುರಿದಿಕ್ಕುವ ಕಾರಣ ಬರಣವಾಯ್ತು ಕಂಡಿಯ ಸಾರಥ ತುಳಿತೆ ನಾನು ಬಂದ ಸಂಗತಿ ತಿಳಿದು ಬಾಬಾಜಿ. ನಿಮ್ಮ ಸುಂದರವಾದ ಪೀಠವನ್ನು ಅಲಂಕರಿಸಿದ ಇರುದಿ ಕುರುವಾಡ ಸೋಮನವರು ಈ ಸುಂದರವಾದ ಪುಷ್ಪವನ್ನು ಕೌಣಿಕ ಪಾತ್ರ ಮಾಡಿದಂತರಿಗೆ ಬಹುಮಾನ ಪ್ರಕಾರ ಮಾಡುತ್ತಾರೆ. ಈ ಸುಂದರವಾದ ಪುಷ್ಪವನ್ನು ಕೌಣಿಕ ಪಾತ್ರ ಮಾಡುವಂತರಿಗೆ ಬಹುಮಾನ ಪ್ರಕಾರ ಮಾಡುತ್ತಾರೆ. ಆಡುತ್ತಾ ಪಾಡುತ್ತಾ ನೋಡುತ್ತಲಿರುವೆ ಆಡುತ್ತಾ ಪಾಡುತ್ತಾ ನೋಡುತ್ತಲಿರುವೆ ಕಲಹ ಪ್ರಿಯನೆಂದು ಜನರೆಂದೆನಿಸುವೆ ಕಲಹ ಪ್ರಿಯನೆಂದು ಜನರೆಂದೆನಿಸುವೆ ನೀನೇ ನನ್ನ ಪ್ರಾಣ ರಮ ರಮಣ ನೀನೇ ನನ್ನ ಪ್ರಾಣ ರಮ ರಮಣ ಪ್ರಾಣ ರಮ ರಮಣ ನೀನೇ ನನ್ನ ದಾನ ನಮಾಮೃತ ಬಾಣ ನೀನೇ ನನ್ನ ದಾನ ನಮಾಮೃತ ಪಾನ ನೀನೇ ನನ್ನ ಪ್ರಾಣ ರಮ ರಮಣ ನೀನೇ ನನ್ನ ಪ್ರಾಣ ರಮ ರಮಣ ನಾರಾಯಣ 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 ನಮೋ ನಮೋ ನಹರದ ಮಹರ್ಷಿಗಳೇ ಐಶ್ವರ್ಯ ಮಸ್ತು ನಿನಗೆ ಶುಭವಾಗಲಿ ದಾನವೇಂದ್ರ. ಬನ್ನಿರಿ ಈ ಪೇಟವನ್ನು ಅಲಂಕರಿಸಿರಿ ನಿನ್ನ ಇಷ್ಟದಂತೆ ಆಗಲಿ. ಸ್ವಾಮಿ ಸಜ್ಜನ ಪ್ರೇಮಿ ಆಹೋ ಪರಮ ಪೂಜ ಮಾನಸ ಪುತ್ರ ಹದನ ಹರದರೆ ಅಹೋ ಕೌಡ್ಲಿಕ ಮಹಾರಾಜನೇ, ತಾವು 14 ಲೋಕಗಳನ್ನು ಸಂಚಾರ ಮಾಡಿ ಬಂದಿರಬಹುದು. ನಾರಾಯಣ ನಾರಾಯಣ. ಯಾವ ಯಾವ ಲೋಕದಲ್ಲಿ ದಾವ ಹೊಸ ವರ್ತಮಾನ ಜರುಗಿರುವುದೋ ಇಲ್ಲವೋ ಅದನ್ನು ಚೆನ್ನಾಗಿ ಹೇಳು ಮುನಿಪ ಇಷ್ಟೆಯನ್ನ ಭಿನ್ನಪ. ಅಹೋ ಕೌಡ್ಲಿಕ ಮಹಾರಾಜನೇ, ಆಹೋ ಹರದರೆ ಹಾಗಾದರೆ ಹೇಳುವೆನು ಕೇಳು. ಅದೇನು ಚೆನ್ನಾಗಿ ಹೇಳು ಹರದರೆ ಕೌಡ್ಲಿಕ ಸಾರ್ವಭೌಮ ನಿನಗ್ಯಾರು ಸಮ, ಕೌಡ್ಲಿಕ ಸಾರ್ವಭೌಮ ನಿನಗ್ಯಾರು ಸಮ, ಎಗರುವ ಬ್ರಹ್ಮ ಬೆದರುವ ಪರಮಾತ್ಮ, ಎಗರುವ ಬ್ರಹ್ಮ ಬೆದರುವ ಪರಮಾತ್ಮ, ಕೌಡ್ಲಿಕ ಸಾರ್ವಭೌಮ. ಕೌಡ್ಲಿಕ ಮಹಾರಾಜನೇ ಹೇಳುವೆನು ಕೇಳು.
ರಾಜ ಒಂದು ಮುಂದೆ ಬರುವುದು ಎನ್ನಯ ಮನವು ಆತರಿಯುವುದು. ಕೌಟಿಕ ಮಹಾರಾಜನೇ ಹೇಳುವರಿಗೆ ಹೇಳು. ಎನ್ನಯ ಮನವು ಆತರಿಯುವುದು ಕಮಲನ ವೈಭವ ಎಷ್ಟು ಹೇಳುವುದು. ಕಮಲನ ವೈಭವ ಎಷ್ಟು ಹೇಳುವುದು. ಕೌಲಿಕ ಸಾರ್ವಭೌಮ ನಿನಗ್ಯಾರು ಸಮ. ಕೌಲಿಕ ಸಾರ್ವಭೌಮ. ಅಹೋ ದಾನವೇಂದ್ರ ಸಾಂದ್ರ. ಆಹೋ ಮುನಿಯಂದ್ರ, ನಾನು ಹೇಳುವುದನ್ನು ಚೆನ್ನಾಗಿ ಕೇಳು. ಚೆನ್ನಾಗಿ ಹೇಳು ನಾರದರೆ. ಕೈಲಾಸ ವೈಕುಂಠ ಸತ್ಯಲೋಕಾದಿ ದರ್ಶನವಂ ತೆಗೆದುಕೊಂಡು ಅಷ್ಟದಿಕ್ಪಾಲಕರ ಪಟ್ಟಣಗಳಂ ಸಂಚರಿಸುತ್ತ ಅವರ ಕ್ಷೇಮಗಳಂ ಕೇಳಿ ಸಂತೋಷಪಟ್ಟು ಅಲ್ಲಿಂದ ಈ ಭೂಮಂಡಲಕ್ಕಿಳಿದು ಅಂಗ ವಂಗ ಕಾಳಿಂಗ ಮಗಧ ಮಾಳವ ಮೊದಲಾದ ದೇಶಗಳಂ ತಿರುಗಿ ಬಲ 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 ನಾರದರ ನಿನ್ನಲ್ಲಿಗೆ ಬಂದೆನು ರಾಜ. ಮುನಿಯಂದ್ರ, ನಿನ್ನಂತ ಪರಾಕ್ರಮಿಯು, ನಿನ್ನಂತ ದಯಪಾರನು, ನಿನ್ನಂತ ಸೌಭಾಗ್ಯವಂತನು ಈ 56 ದೇಶಗಳಲ್ಲಿ ಇಲ್ಲವೇ ಇಲ್ಲ. ಬಲ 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 ನಾರದರ ರಾಜ. ಮುನೇಂದ್ರ, ನಿನ್ನ ಕೀರ್ತಿ ಎಂಬ ಚಂದ್ರನು ತ್ರಿಲೋಕವನ್ನು ತುಂಬಿ ಬೆಳಗುತ್ತಾನೆ. ಬೆಳಗಬೇಕು ನಾರದರ. ಆದರೆ ಏನು ಮಾಡಲಿ ದೊರೆಯೇ? ಮತ್ತೇನು ನಾರದರ? ಸಮೀಪದಲ್ಲಿ ನಿನಗೊಂದು ಕುಂದು ಬರುವುದು. ಆದ ಕಾರಣ ಎನ್ನ ಮನಸ್ಸು ನೊಂದಿತು. ಇದನ್ನು ನಿನಗೆ ತುರ್ತು ತಿಳಿಸಬೇಕೆಂದು ಬಂದೆನು. ಅದು ಆಗಿರಲಿ ದಾನವೇಂದ್ರ. ಕಮಲವತಿಯಲ್ಲಿ ನಡೆದ ಸೌಂದರ್ಯವನ್ನು ನಾನು ಎಷ್ಟೊಂದು ವರ್ಣಿಸುವುದಕ್ಕೆ ಅಸಾಧ್ಯವಾದದ್ದು. ಆ ಪುರದ ವೈಭವಕ್ಕೆ ನಿನ್ನ ರಾಜ್ಯದ ವೈಭೋಗ ಸರಿ ಹೋಗದು. ಈ ವರ್ತಮಾನ ಕೇಳಿರುವ ಇಲ್ಲವ ರಾಜ ರಾಕ್ಷಸ ಕುಲ ತೇಜ. ಆಹೋ ಮುನಿಕುಲ ಪಾವನರಾದ ಹರಿದರೆ ಒಮ್ಮಿಂದೊಮ್ಮೆಲೆ ಇಂಥ ಆಶ್ಚರ್ಯದ ಮಾತನ್ನು ಹಾಡಿದ್ರೆ ಇಂಥ ಮಾತನ್ನು ಹೇಳುವೆನು ರಾಜ. ಆಹೋ ಸ್ವಾಮಿನ ಹರಿದರೆ. ಆಹೋ ಕೌಡ್ಲಿಕ ಮಹಾರಾಜನೇ, ಕಮಲಾವತಿ ಪಟ್ಟಣವನ್ನು ಕಿತ್ತ ಹಸ್ತದೋಳು ತರುವ ಪ್ರಾಣ ನನಗೆ ಹಿರಲಿಕ್ಕಾಗಿ ಅಂತ ಮಾತನ್ನು ಹಾಡಿದ್ರೆ ಇಂಥ ಮಾತನ್ನು ಹೇಳುವೆನು ರಾಜ. ಆಹೋ ಸ್ವಾಮಿನ ಹರಿದರೆ. ದಾನವೇಂದ್ರ, ಈ ಅನ್ನ ಪಟ್ಟಣದ ಶೃಂಗಾರಕ್ಕೆ ಏನು ಕಡಿಮೆ ಇರುವುದು ಹೇಗೆ? ಆಹೋ ಸ್ವಾಮಿನ ಹರಿದರೆ. ಆಹೋ ಕೌಡ್ಲಿಕ ಮಹಾರಾಜನೇ, ಕಮಲಾವತಿ ಪಟ್ಟಣವನ್ನು ಕಿತ್ತ ಹಸ್ತದೋಳು ತರುವ ಪ್ರಾಣ ನನಗೆ ಇರಲಿಕ್ಕಾಗಿ ಅಂತಹ ಮಾತನ್ನು ಹಾಡಿದ್ರಿ. ಬಲ ಬಲ ರಾಜ. ಸ್ವಾಮಿನ ಹರಿದರೆ. ಆಹೋ ದಾನವೇಂದ್ರ, ಇದು ಹಾಗಿರಲಿ. ಸಮೀಪದಲ್ಲಿ ನನಗೊಂದು ಕುಂದು ಬರುವುದನ್ನು ಹೇಳಿದೆಯಲ್ಲ, ಇದು ಮಾತ್ರ ನನಗೆ ತಿಳಿಸು. ಎನ್ನ ಮನದ ಸಂಜೆಯನ್ನು ಬಿಡಿಸು ಮುನಿಪ. ಹಾಗಿದ್ದು ನನಗೆ ಘನತಾಪ. ಆಹೋ ಕೌಡ್ಲಿಕ ಮಹಾರಾಜನೇ, ಆಹೋ ಹರಿದರೆ. ಹಾಗಾದರೆ ಹೇಳುವೆನು ಕೇಳು. ಚೆನ್ನಾಗಿ ಹೇಳದಾರಿದರೆ. ಕೌಡ್ಲಿಕ ಮಹಾರಾಜನೇ ಹೇಳುವೆನು. ಹರಿದರೆ ಚೆನ್ನಾಗಿ ಹೇಳಿದೆ. ಲಾಲಿಸಯ್ಯ ದಾನವ ಕಂಡೆ ನಾನು ವೈಭವ ನಡೆಸಿರುವನು ಮದುವೆ ಕಾರ್ಯವ. ನಿನ್ನ ಮಾವ ನಡೆಸಿರುವನು ಮದುವೆ ಕಾರ್ಯವ. ಅವ ಕೌಲಿಕ ಮಹಾರಾಜನೇ ಹೇಳಲಿಕ್ಕೆ ಚೆನ್ನಾಗಿ ಹೇಳೋಣ. ಲಾಲಿಸಯ್ಯ ದಾನವ ಕಂಡೆ ನಾನು ವೈಭವ
ನಡೆಸಿರುವನು ಮದುವೆ ಕಾರ್ಯವ ನಿನ್ನ ಮಾವ ನಡೆಸಿರುವನು ಮದುವೆ ಕಾರ್ಯವ ಅವ ಕೌಟಿಕ ಮಹಾರಾಜನೇ ಹೇಳಲಿಕ್ಕೆ ರಾಜನಾಗಿ ಹೇಳೋಣ ರತಿದೇವಿಯ ಮದುವೆಯ ಹವನು ವೈಭವದಲ್ಲಿ ಮಾಡು ಕಲಿಯನು ರತಿದೇವಿಯ ಮದುವೆಯ ಹವನು ವೈಭವದಲ್ಲಿ ಮಾಡು ಕಲಿಯನು ಏನು ಹೇಳಲಯ್ಯ ನಾನು ಕಮಲಾವತಿ ಶೃಂಗಾರವನು ಏನು ಹೇಳಲಯ್ಯ ನಾನು ಕಮಲಾವತಿ ಶೃಂಗಾರವನು ಲಗ್ನ ಪತ್ರಿಕೆ ಕಳಿಸದೆ ನಿನಗೆ ಲಗ್ನ ಪತ್ರಿಕೆ ಕಳಿಸದೆ ನಿನಗೆ ಮಗಳ ಮದುವೆ ಮಾಡು ಕಲಿಯನು ಲಾಲಿಸಯ್ಯ ದಾನವ ಕಂಡೆ ನಾನು ವೈಭವ ನಡೆಸಿರುವನು ಮದುವೆ ಕಾರ್ಯವ ನಿನ್ನ ಮಾವ ನಡೆಸಿರುವನು ಮದುವೆ ಕಾರ್ಯವ ಅಹೋ ಚಂಡಪ್ಪರ ಚಂಡನಾದ ಕೌಡ್ಲಿಕ ಮಹಾರಾಜನೇ ಹರದರೆ ನಾನು ಕಂಡ ಸುದ್ದಿಯನ್ನು ಖಂಡಿತವಾಗಿ ಹೇಳುವೆ ಕಿವಿಗೊಟ್ಟು ಕೇಳು ಚೆನ್ನಾಗಿ ಹೇಳೋಣ ಹರದರೆ ಅದು ಏನೆಂದರೆ ಅದು ಏನು ಸ್ವಾಮಿನ ಹರದರೆ ಮೊದಲು ನಿನಗೆ ಕೊಡುತ್ತೇನೆಂದು ಮಾತು ಕೊಟ್ಟ ಹೆಸರಿಟ್ಟ ಕನ್ಯೆಯನ್ನು ಶ್ರೀಕೃಷ್ಣ ಮಗನಾದ ಮನ್ಮಥನಿಗೆ ನಿನ್ನ ಮಾವನಾದ ಕಮಲೇಶನ ಮಾತು ಎಷ್ಟು ಮೋಸ ಮಾಡಿದರೆ ತನ್ನ ಭಂಡಾರದಲ್ಲಿದ್ದ ದ್ರವ್ಯಗಳನ್ನು ಖರ್ಚು ಮಾಡಿ ಪಟ್ಟಣಗಳನ್ನು ಶೃಂಗರಿಸಿ ಸಂಭ್ರಮದಿಂದ ಮದುವೆ ಮಾಡಲಿಕ್ಕೆ ಎತ್ತರಿಸುತ್ತಾನೆ. ನೋಡಿ ನೋಡಿ ದನಗಳ ಕಾಯುವ ಗೊಲ್ಲನ ಕೂಡ ಬೀಗತನವು ಮಾಡಬಹುದೇ? ನಾನು ಸುಳ್ಳು ಹೇಳುವುದಿಲ್ಲ. ಆ ಶ್ರೀಕೃಷ್ಣನು ಸರ್ವ ಬಾಂಧವರು ಕೂಡಿ ಆ ಮನ್ಮಥನನ್ನು ಕರೆದುಕೊಂಡು ಸಂಭ್ರಮದಿಂದ ಪ್ರಯಾಣ ಮಾಡಿ ಹೊರಟಿದ್ದಾನೆ. ಅದನ್ನು ನಾನು ನೋಡಿಯೇ ಬಂದೆನು. ಆ ಸಂಭ್ರಮವು ನಾನು ಎಷ್ಟೊಂದು ಹೇಳಲಿ. ನೀನು ಈಗಲೇ ಕಮಲವತಿಗೆ ಹೋದರೆ ಆ ರತಿದೇವಿ ನಿನಗೆ ದೊರೆಯುತ್ತಾಳೆ. ಹೌದೇನು ಹರಿದರೆ? ಇಲ್ಲವಾಯಿತು, ಎಷ್ಟರ ಮಟ್ಟಿಗೂ ದೊರೆಯುವುದಿಲ್ಲ. ಆ ಬಾಲ್ಯದ ಸೌಂದರ್ಯವನ್ನು ನಾನು ಎಷ್ಟೊಂದು ವರ್ಣಿಸಲಿ. ಮತ್ತೇನು ನಾರದರ? ತೊಂಡೆ ಹಣ್ಣಿನಂತೆ ತುಟಿಯು, ಬಾಳೆ ದುಂಡಿನಂತೆ ತೊಡೆಯು, ನಿಂಬೆ ಹಣ್ಣಿನಂತೆ ಕುಚವು, ಆ ಚಂದ್ರನಂತೆ ಹೊಳೆಯುತ್ತಿರುವ ಅವಳ ಮುಖವು. ಈ ಪ್ರಕಾರ ಸೌಂದರ್ಯವುಳ್ಳ ರತಿಯನ್ನು ಆ ಪುಂಡನಾದ ಮನ್ಮಥನು ಮಾಡಿಕೊಂಡು ಹೋದ ಮೇಲೆ ನೀನಿದ್ದು ಸಾರ್ಥಕವೇನು? ಆ ರತಿಯನ್ನು ಬಿಡುವುದಕ್ಕೆ ನೀನೇನು ಕೈಯಲ್ಲಿ ಬೆಳೆದು ಆ ಕಮಲರಾಜನು ನಿನ್ನನ್ನು ಕಾಸಿಗಿಂತ ಕಡಿಮೆ ಮಾಡಿದಂತೆ ತೋರುತ್ತದೆ. ಅಯ್ಯೋ ಪಾಪ, ನಿನ್ನನ್ನು ಲಗ್ನಕ್ಕೆ ಬರಬೇಕೆಂದು ಒಂದು ಪತ್ರ ಸಹ ಬರೆಯಲಿಲ್ಲ. ಅಯ್ಯೋ ಪಾಪ, ನೀನು ಎಷ್ಟು ತಾಚಾರವಾದಿಯೋ. ನಿನ್ನ ಭೀಕರ ಎತ್ತಲಡಗಿದ್ದು ರಾಜ ರಾಕ್ಷಸ ಕುಲ ತೇಜ. ಸ್ವಾಮಿನ ಹರಿದರೆ ಆ ಪಂಡ ಕಮಲನು ನನಗೆ ಮೋಸ ಮಾಡಿದನೆ. ಆ ಪುಂಡರಿಕಾಚನ ಮಗನಿಗೆ ಮಗಳನ್ನು ಕೊಟ್ಟನೆ, ಹೆಣ್ಣನ್ನು ಮರೆತು ಬಿಟ್ಟನೆ. ಹೌದು ರಾಜ. ಅಯ್ಯೋ, ನಾನು ಹೇಗೆ ಮಾಡಲಿ? ಸ್ವಾಮಿನ ಹರಿದರೆ ಕೌಲಿಕ ಮಹಾರಾಜನೇ, ಈ ಕ್ಷಣವ ಪಟ್ಟಣವನ್ನು ತಾಳವನ್ನು ಎಣ್ಣಗಳಂ ಕೆಡುವೆ ರತಿ ಎಂಬ ಪಂಡ ಮುಂಡೆಯನ್ನು ತಂದ ಎನ್ನ ಪಟ್ಟದರ್ಶಿಯಾಗಿ ಮಾಡಿಕೊಳ್ಳದಿದ್ದರೆ ಬಾಪು ಬಾಪು ಸಿಟ್ಟು ಪಾಲಕನ ಒಟ್ಟನ ಹುಟ್ಟದ ಸಾರ್ಥಕವನ್ನು ಮುನಿಪ
ಕಳ್ಳ ಕಮಲನ ದೀಪ ಅಹೋ ಕೌಲಿಕ ಮಹಾರಾಜನೇ, ಹೋಲ ಹರಿದರೆ ಹಾಗಾದರೆ ಮತ್ತೆ ಹೇಳದನ್ನು ಕೇಳು. ಚೆನ್ನಾಗಿ ಹೇಳೋಣ ಹರಿದರೆ ದ್ವರಿಯೇ ಚೇಷ್ಟ ದಾನವ ಸಿರಿಯೇ ಸಕಲ ಇಚ್ಛೆ ದಾನವ ನಿನಗೆ ಹೇಳುವೆನು ನೀ ತಿಳಿಯೇ. ಕೌಲಿಕ ಮಹಾರಾಜನೇ ಹೇಳದನ್ನು ದ್ವರಿಯೇ ಚೇಷ್ಟ ದಾನವ ತಿಳಿಯೇ ಸಕಲ ಇಚ್ಛೆ ದಾನವ ನಿನಗೆ ಹೇಳುವೆನು ನೀ ತಿಳಿಯೇ. ನೀನು ಸಮರಸಿಸುವುದೇನು ಕೈಲೋಕವ ನೀನು ಸಮರಸಿಸುವುದೇನು ಹರಿಯರ ಬ್ರಹ್ಮನು ಸರಿ ಸಮರೇನು ಹರಿಯರ ಬ್ರಹ್ಮನು ಸರಿ ಸಮರೇನು ಬರೆಯಲ ಮೇಲೆಯುವ ಕಲಿವೀರೇಶನ ದರೆಯಲ ಮೇಲೆಯುವ ಕರಿವೀರೇಶನ ಚರಣವ ಸ್ಮರಿಸುತ್ತಾ ಹೋಗೋ ನೀನು ಚರಣವ ಸ್ಮರಿಸುತ್ತಾ ಹೋಗೋ ನೀನು ದ್ವರಿಯೇ ದಾನವ ಹಿರಿಯೇ ಸಕಲ ಇಚ್ಛೆ ದಾನವ ನಿನಗೆ ಹೇಳುವೆನು ನೀ ತಿಳಿಯೇ. ಅಹೋ ರಾಜ, ಅಹೋ ಮಹೇಂದ್ರ ನಿನ್ನ ಸೌರ್ಯಕ್ಕೆ ಹರಿಹರ ಬ್ರಹ್ಮಾದಿಗಳು ಅಡ್ಡಿ ಇಲ್ಲ. ಅಂತ ಯೋಕೋಸ್ಥಿತ ಬಡ ಕಮಲನ ಪಾಡೇನು. ತೀರ್ವದಿಂದ ಶ್ರೀ ಕರಿವೀರೇಶ್ವರನ ಧ್ಯಾನಿಸುತ್ತ ಹೋಗಿ ಆ ಕೊಬ್ಬಿದ ಕಮಲನನ್ನು ಸಂಹರಿಸಿ ಆ ರತಿಯನ್ನು ತಂದರೆ ನಿನ್ನ ಪುಣ್ಯಕ್ಕೆ ಸ್ವರ್ಗ ಮತ್ತೆ ಪಾತಾಳಂಗಳನ್ನೇ ಈಡಿಲ್ಲ. ಬಲ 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 ನಾರದರೆ ಬೇಗನೆ ಹೋಗು ರಾಜ, ನಿನಗೆ ಚೆನ್ನಾಗಿ ಲಗ್ನವಾಗುತ್ತದೆ. ಆ ದೇವಿಯ ವಶಕ್ಕೆ ನಿನ್ನ ಬಾಸಿಂಗ ಸಿಕ್ಕಿರುವುದು. ರಾಜ ಮಹೇಂದ್ರ ನೀನು ತೆರಳಿದ ಕಾರ್ಯವು ಆ ದೇವಿ ಕೈಗೂಡಿಸಿಕೊಡುವಳು. ರಾಜ ನಮಗೆ ಅಪ್ಪಣೆಯನ್ನು ಕೊಡು ರಾಜ. ಕಮಲರಾಜ ಕಮಲರಾಜ ಸಂತೋಷದಿಂದ ಹೋಗಿ ಬಂದರೆ ಸ್ವಾಮಿ ಸಜ್ಜನ ನಿನ್ನ ಇಷ್ಟದಂತೆ ಆಗಲಿ ರಾಜ. ಕರುಣ ಹೋಗಿ ಬರುವೆನ ಇಟ್ಟೆನು ಕರುಣ ಹೋಗಿ ಬರುವೆನ ಕಿರ್ತನ ಹಚ್ಚಿ ಮತ್ತೆ ಬರುವೆನ ಕಿರ್ತನ ಹಚ್ಚಿ ಮತ್ತೆ ಬರುವೆನ ನೀನೇ ನನ್ನ ಪ್ರಾಣ ರಮಣ ನೀನೇ ನನ್ನ ಪ್ರಾಣ ರಮಣ ನೀನೇ ನನ್ನ ಜ್ಞಾನ ರಮಾಮೃತ ಬಾಲ ನೀನೇ ನನ್ನ ಜ್ಞಾನ ರಮಾಮೃತ ಬಾಲ ನೀನೇ ನನ್ನ ಪ್ರಾಣ ರಮಣ ನೀನೇ ನನ್ನ ಪ್ರಾಣ ರಮಣ ನಾರಾಯಣ ನಾರಾಯಣ ನಾರದ ಋಷಿಗಳ ಹಪ್ಪಣೆಯಂತೆ ಕಮಲಾವತಿಗೆ ತೆರಳಿ ಪಪ್ಪಿನಿಂದಿರುವ ಕಮಲನನ್ನು ಸಂಹರಿಸ ರತಿಯನ್ನು ತಂದು ಎನ್ನ ಪಟ್ಟದ ಗಂಡತಿಯನ್ನು ಹಾಗೆ ಮಾಡಿಕೊಳ್ಳುವೆ. ಅಗ್ರದಿಂದ ಹೊರಮನೆಗೆ ಹೋಗಿ ಸಂಧಾನಕ್ಕೆ 9 ತುರಂಗಳಂಬಂಧಿಸಿ ರಥವನ್ನು ತಂದು ನಿಲ್ಲಿಸು. ಸಾರದೆ ಕಮಲಾವತಿ ನಗರಕ್ಕೆ ಚೂಟಿಯಿಂದ ತಡ ಮಾಡದ ಬಿಡಿರಥ ಕಮಲನನ್ನು ಮಾಡುವ ಹಠ ನಿಜದಲ್ಲಿ ಭೂಪತಿ ದಂಡವೇ
ಅಹೋ ದೂತನೇ, ತಮ್ಮ ಲಗ್ನಕ್ಕೆ ಬಂದ ಬೀಗರನ್ನು ಉದ್ಯಾನವನದಲ್ಲಿ ಎಳೆದಿರುವರು. ಅವರನ್ನು ಆ ವೈಭವದಿಂದ ಎದುರುಗೊಂಡು ಕರೆದರವಂತನಾದ ತೆರಳು ದೊರೆಯೇ ಸತ್ಕುಲ ಸಿರಿಯೇ ಲಗ್ನಕ್ಕೆ ಬಂದ ಬೀಗರು ಉದ್ಯಾನವನದಲ್ಲಿ ಇರುವಂತೆ ಚಾತ್ರತಿಯಿಂದ ಎಕ್ಕಾಳಿ ಬೋರ್ಗಾಳಿ ಚಿನ್ಗಾಳಿ ದನಿ ಮಾಡಿಸುತ್ತ ಬೇರೆ ಸಂಕನ ನಗಾರಿಯನ್ನು ಓಡಿಸುತ್ತ ಸುವಾರ್ತೆಯಿಂದ ಕರೆ ತರುವನೇ ಸೂತ ರುಕ್ಮಿಣಿ ರತಿ ಭೂಪತಿ ಈ ಸಿಂಹಾಸನವನ್ನು ಅಲಂಕರಿಸಬೇಕು. ನಿಮ್ಮಿಷ್ಟದಂತೆ ಆಗ್ಲಿ ರಾಜ. ಅಹೋ ಭೀಮಸೇನ, ರುಕ್ಮಿಣಿ ದ್ರೌಪದಿ ಪೀಠವನ್ನು ಅಲಂಕರಿಸಬೇಕು. ಬರ್ಬೇಕಮ್ಮ. ಅಹೋ ಫಲ್ಗುಣ, ಮೂವರ ಈ ಉಚಿತ ಆಸನದಲ್ಲಿ ಮಂಡಿಸು. ಬಲಿರೆಯರ ಸಾರಥಿ ಭೂಪತಿ ಸರ್ವ ಬಾಂಧವರೊಡನೆ ಸರ್ವ ಸುಮಂಗಲಿಯರನ್ನು ಬರೆಯುವ ಸಾರಥಿ ಅತಿ ಜಾಗೃತ ಭೂಪತಿ ರುಕ್ಮಿಣಿ ದ್ರೌಪದಿ ಎಲ್ಲ ಹತ್ರ ಬರ್ಬೇಕು. ಅದೇ ಕಾಂತೆ ಲಗ್ನಕ್ಕೆ ಬಂದ ರುಕ್ಮಿಣಿ ದ್ರೌಪದಿಯರನ್ನು ಮರೆಯದೆ ಅವ್ರು ಬರ್ಬೇಕ್ರಿ. ಮತ್ತೆ ಹೆಂಗ ಮೂವರು ಅರ್ಜೆಂಟ್ ಆಗಿ ಬರ್ಬೇಕ. ಅಹೇ ಕಾಂತೆ ಕಾಂತ ಇಕೋ ಲಗ್ನಕ್ಕೆ ಬಂದ ರುಕ್ಮಿಣಿ ದ್ರೌಪದಿಯರನ್ನು ಮರೆಯದೆ ಎದುರುಗೊಂಡು ಬರುವವರ ಆಗಿರಿ ಕಾಂತೆ ಧೀಮಂತೆ. ನಿನ್ನ ಇಷ್ಟದಂತೆ ಆಗಲಿ ಕಾಂತ. ಬನ್ನೇ